ಮೀಡಿಯಾದವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾ ಕೋಳಿಕೆ ರಂಗ ಈ ಚಿತ್ರ ಕೋವಿಡ್ ಮುಂಚೆನೆ ಸ್ಟಾರ್ಟ್ ಆಗಿತ್ತು. ಈ ಚಿತ್ರ ಮಹೇಶ್ ಅವರು ಬಂದಿದ್ರು, ಸೋಮಣ್ಣ ಅವ್ರು ಬಂದಿದ್ರು, ನನಗೆ ಈ ಸ್ಟೋರಿ ಎಲ್ಲ ಹೇಳಿದ್ರು. ಮೇಡಮ್ ನೀ ಪಾತ್ರನ ನೀವೇ ಮಾಡಬೇಕು, ಸ್ಟೋರಿನ ತುಂಬ ಎಕ್ಸ್ಪ್ಲೇನ್ ಮಾಡೋದು ತುಂಬ ಚೆನ್ನಾಗಿತ್ತು, ಒಪ್ಕೊಂಡೆ ನಾನು. ಬಟ್ ಯಾರ ಹೀರೋ ಎಲ್ಲ ನ್ಯೂ ಕಮರ್ಸ್ ಮೇಡಮ್ ಅಂತ ಹೇಳಿದ್ರು. ಹುಡುಕ್ತಾ ಇದ್ದೆ ಮೇಡಮ್, ಆಗಿದ ತಕ್ಷಣ ಬಂದು ನಿಮ್ಗೆ ಹೇಳ್ತೀವಿ ಅಂತ ಕೂಡ ಹೇಳಿದ್ರು. ಆಮೇಲೆ ಸ್ವಲ್ಪ ದಿನ ನಂತರ ಹೇಳಿದ್ರು ಮಾಸ್ಟರ್ ಆನಂದ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಆನಂದ್ ಅಂದ್ರೆ ನಮ್ಗೆ ಅಷ್ಟು ಇದಾಗಲ್ಲ, ಎಫೆಕ್ಟ್ ಆಗಲ್ಲ. ಯಾರ ಆನಂದ್ ಅಂತ ಕೇಳಿದ್ರೆ ಮಾಸ್ಟರ್ ಆನಂದ್ ಅಂತ. ಇವಾಗ್ಲೂ ಕೂಡ ಅವ್ರಿಗೆ ಅವ್ರ ಹೆಸರಿನಿಂದ ಮಾಸ್ಟರ್ ಅಂತ ಸೇರಿಸಿದ್ರೆ ನಮ್ಗೆ ಮಾಸ್ಟರ್ ಅಂತ ಅಂತ ಗೊತ್ತಾಗುತ್ತೆ. ಖುಷಿ ಆಯ್ತು ಅವರು ಈ ಚಿತ್ರದಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಆಮೇಲೆ ಆನಂದ್ ಅವರು ಚೈಲ್ಡ್ಹುಡ್ ಅಲ್ಲಿ ಒಂದು ಚಿತ್ರ ಮಾಡಿದ್ವಿ, ಮೌನ ಅಂತ ಮಾಡಿದ್ವಿ, ನಾನು ರಾಮ್ಕುಮಾರು ಇವರು ನನ್ನ ಮಗನ ಪಾತ್ರ ಮಾಡಿದ್ರು. ತಂದೆ ಜೊತೆ ಬರ್ತಾ ಇದ್ರು, ಇಷ್ಟೇ ಇಷ್ಟಿದ್ರು. ಏನ್ ಆಕ್ಟಿವ್ ಆಗಿತ್ತು ಅಂದ್ರೆ, ಏನ್ ಟ್ಯಾಲೆಂಟ್ ಆಗಿತ್ತು ಅಂದ್ರೆ, ಎಲ್ಲಾ ಹೀರೋಗಳ ಒಂದು ಮ್ಯಾನರಿಸಂ ಮಾಡ್ತಿದ್ರು. ಶಂಕರ್ನಾಗ್ ಆಗ್ಲಿ, ರಾಜ್ಕುಮಾರ್ ಆಗ್ಲಿ, ವಿಷ್ಣು ಎಲ್ಲರದು ನಾನು ಅವಾಗ್ಲೇ ಅನ್ಕೊಳ್ಳೋದು, ಏನಪ್ಪ ಈ ಹುಡುಗ ಇಷ್ಟು ಪ್ರತಿಭೆ ಇರುವಂತ ಹುಡುಗ ಅಂತ. ನಿಜವಾಗ್ಲೂ ಅವ್ರಿಗೆ ಗಾಡ್ ಗಿಫ್ಟ್ ಹೇಳ್ಬೋದು. ಅವ್ರು ಸಾಲ್ದು ಅಂತ ಅವ್ರ ಮಗಳಿಗೂ ಕೊಟ್ಬಿಟ್ಟಿದ್ದಾರೆ ಈಗ. ನಿಜವಾಗ್ಲೂ ಅವಳಂತೂ ತುಂಬಾ ಪಟಾಕಿ. ಹೇಗೆ ಆನಂದ್ ಇದ್ರು ಹಾಗೆ ಅವಳೂ ಕೂಡ. ನಿಜವಾಗ್ಲೂ ಇದೆಲ್ಲ ಒಂದು ಪ್ರತಿಭೆ ಅನ್ನೋದು ಹಾಗೆ ಬರಲ್ಲ, ಇದೊಂದು ದೇವರದ ಒಂದು ಗಾಡ್ ಗ್ರೇಸ್. ಹಾಗಾಗಿ ಇಸ್ ವೆರಿ ಟ್ಯಾಲೆಂಟೆಡ್. ಈ ಚಿತ್ರದಲ್ಲಿ ನಾನು ಅವ್ರಿಗೆ ತಾಯಿಯಾಗಿ ನಾನು ಅಭಿನಯಿಸ್ತಾ ಇದ್ದೀನಿ. ಅವನು ಆನಂದ್ ಹೇಳಿದಾಗೆ ಇದರಲ್ಲಿ ಕೋಳಿ ಮತ್ತು ತಾಯಿ ಮಗನ ಸೆಂಟಿಮೆಂಟ್ ತುಂಬಾ ಇದೆ. ಲಾಸ್ಟಲ್ಲಿ ಅವಳು ತುಂಬಾ ಸಾಯೋ ಪರಿಸ್ಥಿತಿಯಲ್ಲಿ ಬಂದಾಗ ಹೇಳಿದ್ರಿ, ಈಗ ತಾನೆ ಬಲಿ ಬಗ್ಗೆ ಇಷ್ಟೊತ್ತು ನಾವು ಮಾತಾಡಿದ್ವಿ. ಎಲ್ಲ ಅವರವ್ರ ನಂಬಿಕೆ ಅಂತ ಕೂಡ ಇವ್ರು ಹೇಳಿದ್ರು. ಕರೆಕ್ಟ್, ಎಲ್ಲರಿಗೂ ಅವರವರ ನಂಬಿಕೆನೆ ಇರುತ್ತೆ. ಬಟ್ ಈ ಚಿತ್ರ ರಿಲೀಸ್ ಆದ್ಮೇಲೆ ಆದ್ರೂ ಅದು ಏನಕ್ಕೆ ಏನು ಅಂತ ಒಂದು ತಿಳುವಳಿಕೆ ಜನರಲ್ಲಿ ಬಂದು ಒಂದು ಮನುಷ್ಯತ್ವ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಆ ಮನುಷ್ಯತ್ವ ಅನ್ನೋದು ಎಲ್ಲರಿಗೂ ಇರಬೇಕು. ಬಲಿ ಕೊಡುವಾಗ ಅದ್ರ ಬಗ್ಗೆ ಯೋಚನೆ ಮಾಡಿ, ಈ ಪಿಕ್ಚರ್ ರಿಲೀಸ್ ಆದ್ರೆ ಆ ಒಂದು ಒಳ್ಳೆ ಮೆಸೇಜ್ ಬರುತ್ತೆ. ಹಾಗೂ ನಮ್ಮ ಮಹೇಶ್ ಅವರು ದ್ವಾರಕೀಶ್ ಅವ್ರ ಹತ್ರ ಇದ್ರು, ನನ್ನ ಮೇಲೆ ಒಂದು ಪ್ರೀತಿಯ ಅಭಿಮಾನ ಇಟ್ಟು ಮನೆಗೆ ಬಂದು ನನಗೆ ಈ ಚಿತ್ರದಲ್ಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಥ್ಯಾಂಕ್ಸ್. ಅವ್ರಿಗೆ ನಮ್ಮ ಸೋಮಣ್ಣ ಅವರು ಇಸ್ ಎ ಗ್ರೇಟ್ ಪರ್ಸನ್. ನಿಜವಾಗ್ಲೂ ಈಗ ತಾನೇ ಹೇಳಿದ್ರು, ಅವರು ಮಾಡ್ತಾ ಇರೋ ಬಿಸ್ನೆಸ್ ಅಲ್ಲಿ ಎಷ್ಟು ಕಷ್ಟಪಡ್ತಾರೆ ಅಂದ್ರೆ, ಈ ಒಂದು ಎತ್ತರಕ್ಕೆ ಬೆಳೆದಿರೋದು ನಿಜವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ. ಮತ್ತೆ ಅವರಲ್ಲಿರೋ ಒಂದು ಟ್ಯಾಲೆಂಟ್ ಇಟ್ಸ್ ಎ ಗ್ರೇಟ್. ತುಂಬಾ ಒಳ್ಳೆ ಸಿಂಗರ್ ಕೂಡ ಅವರು. ಹಾಗೆ ಅವ್ರ ಮಗಳನ್ನ ಹಾಕೊಂಡು ಚಿತ್ರ ಮಾಡ್ತಿದ್ದಾರೆ, ಅವರು ಅವಳ ಮೇಲಿರೋ ಪ್ರೀತಿಗೆ ಈ ಚಿತ್ರವನ್ನ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಕರೆಕ್ಟ್ ಇವರ ಸುಮ್ಮನ ಅವರೇ, ನನ್ನ ಮಗಳಿಗೋಸ್ಕರ ಈ ಚಿತ್ರವನ್ನ ನಾನು ಪ್ರೊಡ್ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಇವಳು ನೋಡಿದಾಗ ತುಂಬಾ ಸಣ್ಣ ಹುಡುಗಿ, 4 ವರ್ಷದಿಂದ ನೋಡಿದ್ದು. ಬಟ್ ನನಗೆ ಇವಳು ನೋಡಿದಾಗೆಲ್ಲ ನನಗೆ ಪ್ರೇಮ ಪರವಾದ ನನ್ನ ಒಂದು ಸಣ್ಣಕ್ಕೆ ನಾನು ಹಂಗೆ ಇದ್ದೆ, ಅದೆಲ್ಲ ನೆನಪಾಗ್ತಿತ್ತು. ಚೆನ್ನಾಗಿ ಮಾಡಿದಾಳೆ ಇವಳು ಕೂಡ ಆಕ್ಟಿಂಗು. ಈ ಒಂದು ಸಬ್ಜೆಕ್ಟ್ ಅಲ್ಲಿ ನಮ್ಮ ಕೋಳಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೆ. ನಮ್ಮ ಸುಖ ಸುಖ ಇದೆಯಾ ಈಗಲೂ? ಸುಖ ಇದೆಯಾ? ಓ ವೆರಿ ಗುಡ್. ನಾನು ಹೇಳಿದ್ದೆ ಅವ್ರಿಗೆ ದಯವಿಟ್ಟು ಇದನ್ನ ಮಾತ್ರ ಕೊಯ್ಬೇಕು ಹೋಗ್ಬೇಡಿ ಅಂತ. ಎಷ್ಟು ಅದು ಲಾಸ್ಟ್ ಲಾಸ್ಟ್ ಅದು ಅಟ್ಯಾಚ್ ಆಗೋಗಿತ್ತು, ಹೆಂಗ್ ಮಾಡೋಕು ಏನು ಅಂತೆಲ್ಲ ಅಲ್ವಾ ಆನಂದ್? ನಿಜವಾಗ್ಲು ಅದೂ ಅದೇ ನೋಡಿ, ಪ್ರಾಕ್ಟೀಸ್ ಆಗೋಗುತ್ತೆ. ಅದಕ್ಕೂ ಫಿಲಮ್ ಅಲ್ಲಿ ಮಾಡಿ ಮಾಡಿ ಅದಕ್ಕೂ ಅಭ್ಯಾಸ ಆಗೋಗಿತ್ತು. ಸೊ ಇದೆಲ್ಲ ಒಂದು ತುಂಬಾ ಚೆನ್ನಾಗಿ ಬಂತು. ಮಂಡ್ಯದಲ್ಲಿ ಒಂದು 15 ದಿವಸ ನಾನು ವರ್ಕ್ ಮಾಡಿದೆ ಅಲ್ಲಿ. ಆಮೇಲೆ ತುಂಬಾ ಲೇಟ್ ಆಯ್ತು ಚಿತ್ರ ಅಂದ್ರೆ, ಕೆಲವೊಂದು ಕಾರಣಾಂತರಗಳಿಂದ ಈ ಚಿತ್ರ ಹಿಂಗೆ ಮುಂದುವರ್ತ ಬಂತು. ಲಾಸ್ಟಲ್ಲಿ ಒಂದು ದೇವಿ ವಿಗ್ರಹ ಅದು ಮಾಡ್ಲಿಕ್ಕೂ ಬಹಳಷ್ಟು ಸಮಯ ಹಿಡಿಸ್ತು ಅನ್ಸುತ್ತೆ. ಅದೇ ಮೇನ್ ಚಿತ್ರದಲ್ಲಿ ಲಾಸ್ಟ್ ದೇವಿ ಸನ್ನಿಧಿಯಲ್ಲೇ ಈ ಒಂದು ಎಲ್ಲ ಒಂದು ಇದು ನಡೆಯುತ್ತೆ, ಸನ್ನಿವೇಶಗಳು ನಡೆಯುತ್ತೆ. ಈ ಚಿತ್ರದಲ್ಲಿ ತುಂಬಾ ಹೈಲೈಟ್ ಅನ್ನೋದು ಪುನೀತ್ ರಾಜ್ಕುಮಾರ್ ಅವರೊಂದ ಹಾಡು ಕೋಳಿಕೆ ರಂಗ. ನಿಜವಾಗ್ಲೂ ಆ ಹಾಡನ್ನ ಅವ್ರ ವಾಯ್ಸ್ ಅನ್ನು ಕೇಳ್ತಿದ್ರೆ ತುಂಬಾ ಖುಷಿನೂ ಆಗುತ್ತೆ, ಅಷ್ಟೇ ದುಃಖನೂ ಆಗುತ್ತೆ. ನಾನು ಅವರೊಟ್ಟಿಗೆ ಪಿಕ್ಚರ್ ಮಾಡಿದ್ದೆ, ನಿಜವಾಗ್ಲೂ ಅವ್ರ ಖುಷಿ ಆಗುತ್ತೆ ಅವ್ರನ್ನ ವಾಯ್ಸ್ ಕೇಳ್ತಾ ಇದ್ರೆ. ಅದೊಂದು ಹೈಲೈಟ್. ಮತ್ತೆ ಇವರು ಕೈಲಾಸ್ ಕೇರ್ ಅವರು ಹಾಡಿರೋ ಒಂದು ಮಹಾರಾಜರ ಒಂದು ಹಾಡು ತುಂಬಾ ಹೈಲೈಟ್ ಆಗಿದೆ ಚಿತ್ರದಲ್ಲಿ. ಮಹಾರಾಜರ ಒಂದು ಎಲ್ಲ ಒಂದು ಇದು ಮರುಕಳಿಸ್ತಿದೆ ಈ ಒಂದು ಸಾಂಗ್ ಅಲ್ಲಿ.
ತುಂಬಾ ಒಂದು ಒಳ್ಳೆ ಮೆಸೇಜ್ ಇರುವಂತ ಈ ಚಿತ್ರ ಈ ನವೆಂಬರ್ 10 ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಈ ಚಿತ್ರಕ್ಕೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಥ್ಯಾಂಕ್ ಯು ಸರ್.